ಹಾಯ್ ಫ್ರೆಂಡ್ಸ್, ಇವತ್ತೊಂದು ಲ್ಯಾಪ್ಟಾಪ್ ಬಂದಿತ್ತು ಡೆಲ್ ಲ್ಯಾಟಿಟ್ಯೂಡ್. ಆಮೇಲೆ ಇದರಲ್ಲಿ ಇಶ್ಯೂ ಏನಂತಂದರೆ AC ಅಡಾಪ್ಟರ್ ಟೈಪ್ ಇಸ್ ಅನ್ನೋನ್, ಬಟ್ ಒರಿಜಿನಲ್ ಚಾರ್ಜರ್ ಇದು ಡೆಲ್ ಆಸ್ ವೆಲ್ ಆಸ್ 65 ವ್ಯಾಟ್. ಏನಾಗಿದೆ ಚೆಕ್ ಮಾಡೋಣ ಫ್ರೆಂಡ್ಸ್. ಗೈಸ್, ಇದು ನಂದು DC ಇನ್ಪುಟ್ಟು. ಇದರಲ್ಲಿ 2 ಗ್ರೌಂಡ್ ಇರ್ತದೆ, 2 ವೋಲ್ಟೇಜ್ ಬರುತ್ತೆ. ಈಗ ಇಫ್ ಐ ಚೆಕ್ ವೋಲ್ಟೇಜ್ 19.5 ಇಸ್ ಎಕ್ಸಾಕ್ಟ್ಲಿ. ಸೆಕೆಂಡ್ ಪಿನ್ನಲ್ಲೂ ಚೆಕ್ ಮಾಡಬೇಕಾದ್ರೆ ನನಗೆ 19.5 ಕರೆಕ್ಟಾಗಿ ಬರ್ತಾ ಇದೆ. ಥರ್ಡ್ ಪಿನ್ನಲ್ಲಿ ದಿಸ್ ಇಸ್ ನಥಿಂಗ್ ಬಟ್ ಎ ಸೆನ್ಸರ್. ಇಲ್ಲಿಗೆ ಬರಬೇಕಾಗಿರೋ ವೋಲ್ಟೇಜ್ ನನಗೆ ಡ್ರಾಪ್ ಆಗಿದೆ. ಏನಕ್ಕೆ ಅಂತ ಚೆಕ್ ಮಾಡೋಣ. ಗೈಸ್, DC ಕನೆಕ್ಟರ್ನ ಹಿಂಭಾಗದಲ್ಲಿ ನಾನು ಚೆಕ್ ಮಾಡಿ ನೋಡ್ತೀನಿ ಅಂತಂದರೆ ಇಲ್ಲಿ ಎಕ್ಸಾಕ್ಟ್ಲಿ ಒಂದು ಡಯೋಡ್ ಕಂಪ್ಲೀಟ್ಲಿ ಬರ್ನ್ ಆಗಿದೆ. ನೀವು ಇಲ್ಲಿ ಮದರ್ ಬೋರ್ಡಲ್ಲೂ ನೋಡ್ಬೋದು, ಕಂಪ್ಲೀಟ್ಲಿ ಬರ್ನ್ ಆಗಿದೆ. ರಿಪ್ಲೇಸ್ ಮಾಡಿ ಚೆಕ್ ಮಾಡಿ ನೋಡೋಣ ಒಂದ್ಸಲಿ. ಸಿ ಗೈಸ್, ಈ ಕಾಂಪೋನೆಂಟ್ ಆಲ್ರೆಡಿ ಈಗ ನಾನು ಬೈಪಾಸ್ ಮಾಡಿದ್ದೀನಿ. ಲೆಟ್ ಮೀ ಚೆಕ್ ಒನ್ಸ್, ಡಿಟೆಕ್ಟ್ ಆಗುತ್ತೋ ಇಲ್ಲ ಅಂತ ಚೆಕ್ ಮಾಡೋಣ. See guys, after bypassing the component, 65 watt is detecting.